नमस्कार सुद्दि समय के स्वागत इदु लोकल एक्सप्रेस नानु महारुद्र डाकुळगी इदीग मुख्यांशगळु नवदेहलीय फिजी रायभार कचेरियल्ली फिजी गणराज्यद हाई कमिशनर कमलेश प्रकाश अवरिंद शिवय्य स्वामी विरचित संजीवनी कृति बिडुगडे फिजियल्ली बिद्री कले माराटक्के कल्पिसुव भरवसे धार्मिक कट्टडगळ तेरवु खंडनीय मंदिर कट्टुवाग सुम्मनिरुव सरकार नंतर तेरवुगोळिसुवुदेके पत्रिकागोष्ठियल्ली विश्व हिंदू परिषत् जिल्लाध्यक्ष रामकृष्णन साळे प्रश्ने ಬೀದರ್ನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಅಖಿಲ ಭಾರತ ಗೋಂದಲಿ ಸಮಾಜ ಸಂಘಟನೆಯ ಜಿಲ್ಲಾ ಸಾಮಾನ್ಯ ಸಭೆ ಗೋಂದಲಿ ಸಮಾಜವನ್ನು ಎಸ್ಸಿ ಎಸ್ಟಿ ಸಮಾಜದಂತೆ ಪರಿಗಣಿಸಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ರಾಜೇಂದ್ರ ವನಾರಸೆ ಬೀದರ್ ತಾಲೂಕಿನ ಮಲ್ಕಾಪುರ್ ಪಿಡಿಒ ವಿರುದ್ಧ ಕರುನಾಡ ಸಿಂಹ ಗರ್ಜನೆ ಸೇನೆ ಗಂಭೀರ ಆರೋಪ ಉದ್ಯೋಗ ಖಾತ್ರಿ ವಸತಿ ಯೋಜನೆ ಹಣ ದುರ್ಬಳಕೆ ಮಾಡಿದ್ದಕ್ಕಾಗಿ ಅಮಾನತಿಗಾಗಿ ಆಗ್ರಹ ಎಲ್ಲ ಹಳ್ಳಿಗಳಿಗೂ ಸಾರಿಗೆ ವ್ಯವಸ್ಥೆ ಮಾಡಲು ಸಿಎಂ ಹಾಗೂ ಅಧಿಕಾರಿಗಳಿಂದ ಅನುಮತಿ ಬಂದಿದೆ ಇನ್ನು ಯಾವ ಹಳ್ಳಿಗಳಿಗೆ ಸಾರಿಗೆ ಸಂಪರ್ಕ ಆಗಿಲ್ಲ ಎಂದು ತಿಳಿಸಿದರೆ ವ್ಯವಸ್ಥೆ ಮಾಡಲಾಗುವುದು ನಾರಾಯಣ ಗೌಡಗೇರಿ ಜೀಜಮಾತ ಕನ್ಯಾ ಪ್ರೌಢಶಾಲೆಯಲ್ಲಿ ಅಂಬೇಡ್ಕರ್ ಓದು ಕಾರ್ಯಕ್ರಮ ಓದಿನಿಂದ ಮಹತ್ ಸಾಧನೆ ತೋರಿದ ಡಾಕ್ಟರ್ ಅಂಬೇಡ್ಕರ್ ಚಂದ್ರಕಾಂತ್ ಮಸಾನಿ ಹುಣಸನಾಳ ಗ್ರಾಮದಲ್ಲಿ ಭೂಮಿಕಂಪನ ರೀತಿಯ ಶಬ್ದ ಘಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳ ಭೇಟಿ ಪರಿಶೀಲನೆ ವಾರ್ತೆಗಳ ವಿವರ ಕೋವಿಡ್ ವೇಳೆ ಶಾಂತೀಶ್ವರಿ ಸ್ವಯಂ ಸೇವಾ ಸಂಸ್ಥೆ ಕೈಗೊಂಡ ವಿವಿಧ ಕಾರ್ಯಗಳ ಕುರಿತು ಕೇಂದ್ರ ಸರ್ಕಾರದ ರಾಜ್ಯ ಅಭಿವೃದ್ಧಿ ಸಮನ್ವಯ ಮತ್ತು ಮೇಲುಸ್ತುವಾರಿ ಸಮಿತಿ ಸದಸ್ಯ ಶಿವಯ್ಯ ಸ್ವಾಮಿ ಅವರು ಕೂಡ ತಂದಿರುವ ಸಂಜೀವಿನಿ ಕೃತಿಯನ್ನು ಫಿಜಿ ಗಣರಾಜ್ಯದ ಹೈ ಕಮಿಷನರ್ ಕಮಲೇಶ್ ಪ್ರಕಾಶ್ ನವದೆಹಲಿಯಲ್ಲಿ ಬಿಡುಗಡೆ ಮಾಡಿದರು ಕೋವಿಡ್ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ ತಾನು ಕೈಗೊಂಡ ಸೇವಾ ಕಾರ್ಯಗಳ ಕುರಿತು ಶಾಂತೀಶ್ವರಿ ಸಂಸ್ಥೆ ಕೃತಿ ಹೊರತಂದಿರುವುದು ಪ್ರಶಂಸನೀಯ ಎಂದು ಅವರು ಹೇಳಿದರು ಭಾರತ ಫಿಜಿ ದೇಶಕ್ಕೆ 1 ಮಿಲಿಯನ್ ಕೋವಿಡ್ ಲಸಿಕೆ ಕೊಟ್ಟು ಔದಾರ್ಯ ಮೆರೆದಿದೆ ಭಾರತ ಫಿಜಿ ಸಂಬಂಧ ಇನ್ನಷ್ಟು ವೃದ್ಧಿಸಲು ಇಂಡೋ ಫಿಜಿ ಸ್ನೇಹ ಒಕ್ಕೂಟ ರಚಿಸಲಾಗುವುದು ಶಿವಯ್ಯ ಅವರ ಕೋರಿಕೆ ಮೇರೆಗೆ ಫಿಜಿಯಲ್ಲಿ ಬಿದ್ರಿ ಕಲೆಗೆ ಮಾರುಕಟ್ಟೆ ಕಲ್ಪಿಸಲು ಪ್ರಯತ್ನಿಸಲಾಗುವುದು ಎಂದು ತಿಳಿಸಿದರು ಕೋವಿಡ್ ಮಹಾಮಾರಿಯಿಂದ ಸಂಕಷ್ಟಕ್ಕೆ ಒಳಗಾಗದವರಿಗೆ ಸಂಘ ಸಂಸ್ಥೆಗಳು ಸಹಾಯ ಹಸ್ತ ಚಾಚಿವೆ ಕೋವಿಡ್ ನಿಯಂತ್ರಣಕ್ಕೆ ಅವಿರತ ಶ್ರಮಿಸಿವೆ ಎಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಖ್ಯಾತ ನಟ ಹಾಗೂ ದೆಹಲಿ ಈಶಾನ್ಯ ಸಂಸದ ಮನೋಜ್ ತಿವಾರಿ ನುಡಿದರು ಭಾರತ ಫಿಜಿ ಬಾಂಧವ್ಯ ವೃದ್ಧಿ ಬೀದರ್ ಜಿಲ್ಲೆಯ ಕಲೆ ಸಾಹಿತ್ಯ ಸಂಸ್ಕೃತಿ ವಿಶ್ವ ಪ್ರಸಿದ್ಧಿ ಬಿದ್ರಿ ಕಲೆಯನ್ನು ಸಾಗರದಾಚೆಗೂ ಪರಿಚಯಿಸುವ ಭಾಗವಾಗಿ ಫಿಜಿ ರಾಯಭಾರ ಕಚೇರಿಯಲ್ಲಿ 70 ಪುಟಗಳ ಸಂಜೀವಿನಿ ಕೃತಿ ಬಿಡುಗಡೆಗೊಳಿಸಲಾಗಿದೆ ಎಂದು ಶಿವಯ್ಯ ಸ್ವಾಮಿಯವರು ತಿಳಿಸಿದರು ಒಂದೂವರೆ ವರ್ಷದ ಕೋವಿಡ್ ಅವಧಿಯಲ್ಲಿ ಶಾಂತೀಶ್ವರಿ ಸಂಸ್ಥೆಯು ಬೀದರ್ ಜಿಲ್ಲೆ ನೆರೆಯ ತೆಲಂಗಾಣ ಹಾಗೂ ಮಹಾರಾಷ್ಟ್ರದ ಗಡಿ ಜಿಲ್ಲೆಗಳಲ್ಲಿ ಕೂಲಿ ಕಾರ್ಮಿಕರು ಪೌರ ಕಾರ್ಮಿಕರು ಕಲಾವಿದರು ಅಲೆಮಾರಿಗಳು ಬಡವರಿಗೆ ಆಹಾರ ಧಾನ್ಯ ಕಿಟ್ ಸ್ಯಾನಿಟೈಸರ್ ಮಾಸ್ಕ್ ಹ್ಯಾಂಡ್ ಗ್ಲೌಸ್ ರೈತರಿಗೆ ಬೀಜ ಎರೆಹುಳು ಗೊಬ್ಬರ ಬೇವಿನ ಎಣ್ಣೆ ಗೋಶಾಲೆಗಳಿಗೆ ಮೇವು ವಿತರಣೆ ಕೋವಿಡ್ ಲಸಿಕೆ ಜಾಗೃತಿ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡಿತ್ತು ಕೃತಿ ಈ ಎಲ್ಲ ಕಾರ್ಯಗಳ ವಿವರ ಹಾಗೂ ಕೋವಿಡ್ ಸುರಕ್ಷತಾ ಕ್ರಮಗಳ ಮಾಹಿತಿಯನ್ನು ಒಳಗೊಂಡಿದೆ ಎಂದು ತಿಳಿಸಿದರು ಫಿಜಿ ಕೌನ್ಸಿಲರ್ ಜನರಲ್ ನೀಲೇಶ್ ರೋನಿಲ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಮಾನ್ಯ ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ 29, 2009 ರ ತನ್ನ ಆದೇಶದಲ್ಲಿ ದೇವಸ್ಥಾನ ಮಸೀದಿ ಗೋರಿ ಚರ್ಚ್ಗಳು ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಿರುವ ಧಾರ್ಮಿಕ ಕಟ್ಟಡಗಳ ತೆರವು ಮಾಡಬೇಕಾಗಿ ತಿಳಿಸಿದೆ ಡಿಸೆಂಬರ್ 30, 2021 ಈ ತೆರವು ಕಾರ್ಯ ಮುಗಿಸಲು ಗಡುವು ನೀಡಿದೆ ಆದರೆ ಮೈಸೂರಿನ ನಂಜನಗೂಡಿನಲ್ಲಿರುವ ದೇವಸ್ಥಾನವನ್ನು ರಾತ್ರೋರಾತ್ರಿ ನೆಲಸಮ ಮಾಡಲಾಗಿದೆ ಇದರಿಂದ ಹಿಂದೂ ಸಮಾಜಕ್ಕೆ ಘಾಸಿಯಾಗಿದೆ ಇದನ್ನು ನಾವು ಖಂಡಿಸುತ್ತೇವೆ ಎಂದು ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಶ್ರೀ ರಾಮಕೃಷ್ಣನ್ ಸಾಳೆಯವರು ತಿಳಿಸಿದರು ಮುಂದುವರೆದು ಮಾತನಾಡಿದ ರಾಮಕೃಷ್ಣನ್ ಸಾಳೆಯವರು ದೇವಸ್ಥಾನ ಕಟ್ಟುವುದು ಒಂದೆರಡು ದಿವಸದ ಕಾರ್ಯವಲ್ಲ ಅದನ್ನು ಕಟ್ಟುವಾಗ ಯಾರೂ ಕೇಳುವುದಿಲ್ಲ ದೇವಸ್ಥಾನಕ್ಕೆ ವಿದ್ಯುತ್ ಸಂಪರ್ಕ ನಳ ಸಂಪರ್ಕ ಬೋರ್ವೆಲ್ ವ್ಯವಸ್ಥೆ ದೇವಸ್ಥಾನಕ್ಕೆ ಪೂಜಾರಿಗಳ ನೇಮಕ ಮಂದಿರಕ್ಕೆ ಉತ್ತಮ ರಸ್ತೆ ನಿರ್ಮಾಣ ಮಾಡುವಾಗ ಯಾರೂ ಕೇಳುವುದಿಲ್ಲ ನಿರ್ಮಾಣದ ನಂತರ ಈ ರೀತಿ ಮಂದಿರಗಳನ್ನು ನೆಲಸಮ ಮಾಡಿದರೆ ಲಕ್ಷಾಂತರ ಹಣ ಅನಾವಶ್ಯಕವಾಗಿ ಖರ್ಚಾಗುವುದಿಲ್ಲವೇ ಎಂದು ಪ್ರಶ್ನಿಸಿದರು ಸಾರ್ವಜನಿಕರ ಶ್ರದ್ಧಾ ಕೇಂದ್ರಗಳು ಆಶಾ ದೇವಿಗೆಗಳು ಶಾಂತಿಧಾಮಗಳಾಗಿರುವ ದೇವಸ್ಥಾನವನ್ನು ಕೆಡುವುದು ತಪ್ಪು ಇದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ ಮಂದಿರ ನಿರ್ಮಾಣ ಮಾಡುವಾಗ ಶಾಸಕರ ಸಂಸದರ ಅನುದಾನ ಕೂಡ ಸಿಕ್ಕಿರುತ್ತದೆ ಹೀಗಿರುವಾಗ ದೇವಾಲಯಗಳ ತೆರವು ಸಲ್ಲದು ಬೀದರ್ ಜಿಲ್ಲೆಯಲ್ಲಿ ಸುಮಾರು 138 ದೇವಸ್ಥಾನಗಳ ತೆರವು ಬಾಕಿ ಇದೆ ಎಂದು ಹೇಳಲಾಗುತ್ತಿದೆ ರಾತ್ರೋರಾತ್ರಿ ಕಳ್ಳರಂತೆ ತೆರವು ಮಾಡಲು ಬಂದರೆ ಭಕ್ತರು ಅವಕಾಶ ನೀಡಬಾರದು ಇದಕ್ಕೂ ಮೀರಿ ಮಂದಿರ ತೆರವುಗೊಳಿಸಿದರೆ ಉಗ್ರ ಹೋರಾಟಕ್ಕೂ ಸಿದ್ಧ ಎಂದು ಸಾಳೆಯವರು ತಿಳಿಸಿದರು ಶೋಚನೀಯ ಮತ್ತು ನಾವು ಅದನ್ನು ತುಂಬ ದೃಢವಾಗಿ ಖಂಡಿಸುತ್ತೇವೆ ಮತ್ತು ಅದನ್ನು ನಾವು ಸರ್ಕಾರದ ಜೊತೆಗೆ ಹೋರಾಟಕ್ಕೆ ನಾವು ತಯಾರಾಗಿದ್ದೇವೆ ಈಗ ನಾವು ಹಲವು ಕಡೆ ಎಲ್ಲ ಕಡೆ ನಾವು ನೋಡಿದ್ದೇವೆ ಹಲವಾರು ದೇವಸ್ಥಾನಗಳು ಸರ್ಕಾರ ಈಗಾಗಲೇ ಗುರುತು ಮಾಡಿದೆ ಸಹಸ್ರಾರು ಮಂದಿರಗಳನ್ನು ಗುರುತು ಮಾಡಿದೆ ಅದು ನಾವು ಪತ್ರಿಕೆಯಲ್ಲೆಲ್ಲ ಓದ್ತಾ ಇದ್ದೇವೆ ಆ ತೆರವನ್ನು ಯಾಕೆ ಮಾಡಬೇಕು
ना विश्व हिंदू परिषत् धर्म केंद्र आशा केंद्र नमेल श्रद्धे केंद्र आ मंदिर सहस्रार जन सहस्रार भक्त अली हर कार्यक्रम देवर भक्त नकोतर उत्सव अंत मंदिर नम मदे समारंभ सहित नड़ीतवे अंत वो श्रद्धा केंद्र कड़े ना देश तुम नोड़ता नम राज्यदल सुमार 4000 ಕಿಂತು ಮೇಲ್ಪಟ್ಟು ದೇವಸ್ಥಾನಗಳು ಕೆಡುವ ಒಂದು ಗುರುತು ಹಾಕಿಕೊಂಡಿದ್ದಾರೆ ಹೀಗಾಗಿ ನಾವು ಇದು ಯಾವ ಕಾಲಕ್ಕೂ ಆಗಬಿಡೋದಿಲ್ಲ ಸರ್ಕಾರ ಇತ್ತೀಚೆಗೆ ಏನೇ ಮೊನ್ನೆ ಒಂದು ಕಾನೂನು ತಂದು ಬಹುಶಃ ಅದನ್ನು ನಾವು ತಡೆಗಟ್ಟುತ್ತೇವೆ ಅದು ಮಾಡಕ ನಾವು ಕೊಡೋದಿಲ್ಲ ಅಂತ ಹೇಳಿ ಸರ್ಕಾರ ಏನೋ ಒಂದು ಕಾನೂನು ತಂದಿದೆ ಆದರೂ ಆ ಕಾನೂನು ಮೇಲೆ ನಮಗೆ ಭರವಸೆ ಇಲ್ಲ ಅವರು ಯಾವ ಹೊತ್ತಿನಲ್ಲಿ ಏನು ಮಾಡುತ್ತಾರೆ ಸರ್ಕಾರನೂ ಗೊತ್ತಾಗ್ತಾ ಇಲ್ಲ ಅದಕ್ಕಾಗಿ ನಾವು ಅಂತ ಒಂದು ದೇವಸ್ಥಾನ ಯಾರು ಗುರುತಿಸಿದಾರೋ ಆ ದೇವಸ್ಥಾನಗಳನ್ನೆಲ್ಲ ಈಗ ಸರ್ಕಾರ ಕೇವಲ ನಾವು ಕಾನೂನು ತಂದಿದ್ದೇವೆ ಅಂತ ಹೇಳಿ ಕಣ್ಣರಿಸುವ ಕೆಲಸ ಮಾಡಬೇಕಾಗಿಲ್ಲ ನಾವು ಎಲ್ಲಾ ದೇವಸ್ಥಾನಗಳನ್ನು ಕಾಯ್ತಾ ಇದ್ದೇವೆ ಅಲ್ಲಲ್ಲಿ ನಮ್ಮ ಎಲ್ಲಾ ದೇವಸ್ಥಾನ ಸಂರಕ್ಷಣಾ ಸಮಿತಿ ಅಂತ ಹೇಳಿ ನಾವು ಎಲ್ಲಾ ಕಡೆ ಮಾಡಿದ್ದೇವೆ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿದೆ ಬೀದರ್ನಲ್ಲಿಯೂ ಇದೆ ಈ ದೇವಸ್ಥಾನಗಳು ಯಾರನ್ನೂ ಕೆಡುವಂತೆ ಇಲ್ಲ ಯಾರಿಗೂ ಹಕ್ಕಿಲ್ಲ ಇಷ್ಟೊತ್ತು ಸುಮ್ಮನೆ ಕುಂತು ಈಗ ನಾವು ಕೆಡುತ್ತೀವಿ ಅಂದ್ರೆ ನಾವು ಕೆಡಗೊಡುವುದಿಲ್ಲ ಯಾಕೆ ನಮ್ಮದು ಒಂದೇ ದೇವಸ್ಥಾನ ಇದೆ ಹಲವಾರು ಗೋರಿಗಳಿವೆ ಹಲವಾರು ಮಸ್ಜಿದಿಗಳಿವೆ ಹಲವಾರು ಚರ್ಚ್ಗಳಿವೆ ಒಂದಾದರೂ ಚರ್ಚ್ ಕೆಡವಿದ್ರೆ ನಮಗೆ ಉದಾಹರಣೆ ಕೊಡ್ತೀರಾ ಪತ್ರಿಕೆಯಲ್ಲಿ ಎಲ್ಲಾದರೂ ಕೊಟ್ಟಿದ್ದೀರಾ ಅದು ಹಿಂದೂಗಳು ನಾವು ಸುಮ್ಮನೆ ಕೂಡ್ತೀವಿ ಅಂತ ಹೇಳಿ ಹೀಗೆಲ್ಲ ಮಾಡ್ತೀವಿ ನಾವು ಇನ್ಮೇಲೆ ಸಹನೆ ಮಾಡಿಕೊಳ್ಳೋದಿಲ್ಲ ನಮಗೆ ಸಹನೆ ಆಗೋದೇ ಇಲ್ಲ ನಾವು ಸಹನೆ ಕಳ್ಕೊಳ್ತಾ ಇದ್ದೀವಿ ಈ ಸರ್ಕಾರ ಮಾಡ್ತದೆ ಇದು ಯಾವುದೋ ಒಂದು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸುವಂತ ಸರ್ಕಾರ ಇದೆ ಅಂತ ನಾವು ಏನೋ ಸುಮ್ಮ ಕೂತಿದ್ದೀವಿ ಆದರೆ ಅದರ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಈ ಸರ್ಕಾರದ ಅದಕ್ಕಾಗಿ ನಾವು ಯಾವ ದೃಷ್ಟಿಯಲ್ಲೂ ಹಿಂದೆ ಬೀಳೋದಿಲ್ಲ ಅವರನ್ನ ಎಲ್ಲರನ್ನೂ ತರಾಟೆಗೆ ತಗೋತೀವಿ ಯಾರೇ ತರೋ ಈಗಾಗಲೇ ಮೈಸೂರಿನಲ್ಲಿ ಆದಂತಹ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ ಅದನ್ನು ಕೆಡವಿ ಮೂರ್ತಿಗಳನ್ನೆಲ್ಲ ಬಿಸಾಕಿ ನಾವು ಮೂರ್ತಿ ಭಂಜನೆ ಮಾಡಿದವರಿಗೆ ಇಲ್ಲಿ ಪ್ರತಿಭಟನೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿಸ್ತಾ ಇದ್ದೀವಿ ಆದರೆ ಅಲ್ಲಿ ಮೂರ್ತಿ ಭಂಜನೆ ಸರ್ಕಾರವೇ ಮಾಡ್ತಾ ಇದೆ ಅಖಿಲ ಭಾರತೀಯ ಗೋಂದಳಿ ಸಮಾಜ ಸಂಘಟನೆ ಬೀದರ್ ಶಾಖೆಯ ಸಾಮಾನ್ಯ ಸಭೆ ಬೀದರ್ ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು ಸಮಾಜದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಶ್ರೀ ರಾಜೇಂದ್ರ ವನಾರಸಿ ಅವರು ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ಗೋಂದಳಿ ಸಮಾಜವು ಹಲವಾರು ದಿವಸಗಳಿಂದ ಸಂಘಟನೆ ಮಾಡುತ್ತಾ ಬಂದಿದೆ ಸಮಾಜದ ಒಳಿತಿಗಾಗಿ ಧಾರ್ಮಿಕ ಪೂಜೆಗಳನ್ನು ಮಾಡುತ್ತಾ ಸಮಾಜದ ಹಿತಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿದೆ ಇಂತಹ ಸಮಾಜವನ್ನು ಮುಂಬರುವ ದಿನಗಳಲ್ಲಿ ಸರ್ಕಾರವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಾಲಿಗೆ ಸೇರಿಸದಿದ್ದರೆ ಮುಂಬರುವ ದಿನಗಳಲ್ಲಿ ಜನಾಂದೋಲನ ಮಾಡಲಾಗುವುದು ಎಂದು ತಿಳಿಸಿದರು ಈ ಹಿಂದೆ ಬೀದರ್ ಜಿಲ್ಲೆ ಹೈದರಾಬಾದ್ ನಿಜಾಮನ ಕಪ್ಪಿಮುಷ್ಟಿಯಲ್ಲಿತ್ತು ಅನೇಕ ಜನರು ಹೋರಾಟ ಮಾಡಿ ಇದನ್ನು ಭಾರತದಲ್ಲಿ ವಿಲೀನಗೊಳಿಸಿದರು ಅಂದಿನ ಸ್ವಾತಂತ್ರ್ಯ ಸೇನಾನಿಗಳು ಹೋರಾಟ ಮಾಡಿದವರನ್ನು ಸನ್ಮಾನಿಸುತ್ತಾ ಈ ಭಾರತ ದೇಶದ ಸಂಸ್ಕೃತಿಯನ್ನು ಹಲವಾರು ಜನರು ಕಾಪಾಡಿದ್ದಾರೆ ಅಂತಹ ಸಂಸ್ಕೃತಿ ರಕ್ಷಕರಲ್ಲಿ ಗೋಂದಳಿ ಸಮಾಜದವರು ಕೂಡ ಪ್ರಮುಖರಾಗಿದ್ದಾರೆ ಎಂದು ಸೇನಾನಿ ಹೇಳಿದ ಮಾತುಗಳನ್ನು ನೆನೆದರು ಗೋಂದಳಿ ಸಮಾಜದವರು ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಸಂಘಟನೆ ಮಾಡುತ್ತಿದ್ದಾರೋ ಹಾಗೆಯೇ ಕರ್ನಾಟಕದಲ್ಲಿಯೂ ಗೋಂದಳಿ ಸಮಾಜದಲ್ಲಿ ಐಕ್ಯತೆ ಮೂಡಿಸಲು ಕಾರ್ಯ ಆರಂಭ ಮಾಡಲಾಗುವುದು ಎಂದು ರಾಜೇಂದ್ರ ವನಾರಸೆ ತಿಳಿಸಿದರು ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ಸಿದ್ರಾಮ್ ವಾಗ್ಮಾರಿ ಅವರು ಮಾತನಾಡಿ ಗೋಂದಳಿ ಸಮಾಜ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಶೋಷಣೆಗೊಳಗಾದ ಸಮಾಜವಾಗಿದೆ ಸುಮಾರು 1980 ರಿಂದ ಹೋರಾಟ ಮಾಡುತ್ತಾ ಬಂದರೂ ನಮಗೆ ಇಲ್ಲಿಯವರೆಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ ಏಕೆಂದರೆ ನಮ್ಮ ಸಮಾಜದ ವತಿಯಿಂದ ಪ್ರತಿನಿಧಿಸುವ ಎಂಎಲ್ಎ ಎಂಪಿ ಅಧಿಕಾರಿಗಳು ನಮ್ಮಲ್ಲಿ ಇಲ್ಲ ಕೇವಲ ನಮಗೆ ಗೋಂದಳ ಹಾಕುವ ಸಲುವಾಗಿ ಮಾತ್ರ ಉಪಯೋಗಿಸಿಕೊಂಡು ನಂತರ ದೂರ ತಳ್ಳುತ್ತಾರೆ ಹೀಗಾಗಿ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಲಾಯಿತು ಎಂದು ತಿಳಿಸಿದರಲ್ಲದೆ ಚಿಕ್ಕಪೇಟ್ನಲ್ಲಿ ಎಲ್ಲ ಸಮುದಾಯದವರಿಗೂ ನಿವೇಶನ ನೀಡಲಾಗಿದೆ ಆದರೆ ಗೋಂದಳಿ ಸಮಾಜದ ಸಮುದಾಯ ಭವನಕ್ಕಾಗಿ ಮಾತ್ರ ಇಲ್ಲಿಯವರೆಗೆ ನಿವೇಶನ ನೀಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಸಚಿನ್ ನವಲ್ಕಿಲೆ ಪ್ರಧಾನ ಕಾರ್ಯದರ್ಶಿ ರವಿ ಪಾಠಕ್ ಸಂತೋಷ್ ಕಾಳೆ ಜಗನ್ನಾಥರಾವ್ ನವಲ್ಕಿಲೆ ವಿಜಯಕುಮಾರ್ ಪಂಚಂಗೆ ಕುಲದೀಪ್ ನವಲ್ಕಿಲೆ ರಾಜವರ್ಧನ್ ಗರುಡಕರ್ ಪ್ರಭು ಢಾವಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷ राजेंद्र बनारस है देश के सभी राज्यों में अखिल भारतीय गोंदली समाज संगठन कार्यरत है कर्नाटक में कर्नाटक राज्याध्यक्ष
सिद्धराम डी जी वाघमारे जी इनके माध्यम से 31 डिस्ट्रिक्ट में कार्य शुरू है। उसी तरह बीदर डिस्ट्रिक्ट में संगठना के जिला अध्यक्ष नवरखेले जी यहाँ पर कार्यरत जो है इनके माध्यम से बीदर जिला में सभी तालुका स्तर पर संगठना कार्यरत है। ये संगठना इस कारण हो गए है देश के सभी राज्यों में पहले मंडल कमीशन के माध्यम से आरक्षण प्राप्त था, अब मंडल कमीशन का आरक्षण पॉलिटिकल आरक्षण प्राप्त होने हेतु तो देश भर अखिल भारतीय गोंडी समाज संगठना सभी राज्य के मुख्यमंत्री और विपक्ष नेता इनकी तरफ मेमोरेंडम दे रहे हैं। उस मेमोरेंडम के माध्यम से कहते हैं अगर हमारा आरक्षण कार्यक्रम उद्देश्य अखिल भारतीय गोंडी समाज संघटने जिला अध्यक्ष सन्मान्य सचिव नवलखेले नम राष्ट्रीय अध्यक्षर सन्मान्य राजेंद्र वनारसे साहेबर सुरेश डवळे साहेबर नम जगन्नाथ नवलखेले सुरेश काळेवरु तालूका पदाधिकारी जिला पदाधिकारी नम समाज प्रमुख ना सभेयन्नु करेदिदेवे इवत सभेयन्नु याक करेदिदेवे सभे मुखांतर गोंदळी समाजद ऐनप्प अंद्रे अभिवृद्धि आगुव सलुवागि ಎಚ್ಚರಿಕೆ ಸಲುವಾಗಿ ನಮ್ಮ ಸಂಘಟನೆಗೆ ಹ್ಯಾಂಗ ನಾವು ಎಚ್ಚೆತ್ತುಕೊಳ್ಬೇಕು ನಾವು ಏನಪ್ಪ ಅಂದ್ರೆ ನಮ್ಮ ಮನವರಿಕೆಗಳು ನಮ್ಮ ಬೇಡಿಕೆಗಳು ಏನಿದಾವೆ ನಮ್ಮ ಬೇಡಿಕೆಗೆ ಇಲ್ಲಿಯ ಶಾಸಕರು ಸ್ಥಳೀಯ ಶಾಸಕರು ಜಿಲ್ಲೆಯ ಸಚಿವರು ಎಲ್ಲ ಜಿಲ್ಲಾಧಿಕಾರಿಗಳು ಯಾಕಂದ್ರೆ ನಮಗೇನಂದ್ರೆ ಶೋಷಣೆ ಒಳಗಾಗಿದಂಥ ಸಮಾಜ ಗೊಂದಳಿ ಸಮಾಜ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ತೀರಾ ಹಿಂದುಳಿದ ಸಮಾಜ ಆಗಿದೆ ನಾವು ಸುಮಾರು 80ರಿಂದ ನಾವು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ ಕೆಲವರಿಗೆ ಏನಂದ್ರೆ ಬಹಳಷ್ಟು ರೋಟಿ ಕಪಡಾ ಅವರ ಮಕಾನ್ ಈ ಜನರಿಗೆ ಏನು ಬೇಕಂದ್ರೆ ಮುಖ್ಯವಾಗಿ ಇರಲಕ್ಕೆ ಮನೆ ಬೇಕು ಉಳ್ಳಕ್ಕೆ ಭೂಮಿ ಬೇಕು ಏನಪ್ಪ ಅಂದ್ರೆ ಇವರಿಗೆಲ್ಲ ಈ ಮೂರು ವ್ಯವಸ್ಥೆಗಳು ಅಸ್ತವ್ಯಸ್ತ ಆಗ್ತಾ ಇದೆ ಶೋಷಿತ ಆಗಿದೆ ಯಾಕಂದ್ರೆ ಈ ಸಮಾಜಕ್ಕೆ ಯಾರು ಪ್ರತಿನಿಧಿಗಳಿಲ್ಲ ಈ ಸಮಾಜದ ಯಾರು ಶಾಸಕರಿಲ್ಲ ಈ ಸಮಾಜದ ಏನಪ್ಪ ಅಂದ್ರೆ ಯಾರು ಎಂಪಿಗಳಿಲ್ಲ ಈ ಸಮಾಜಕ್ಕೆ ನೋಡತಕ್ಕಂತ ಅಧಿಕಾರಿಗಳಿಲ್ಲ ಅದಕ್ಕೆ ಈ ಸಮಾಜ ಬಹಳ ದುರ್ಬಲವಾಗಿದೆ ಈ ಸಮಾಜಕ್ಕೆ ಏನಂದ್ರೆ ಸುದ್ದಿ ಸಮಯದಲ್ಲಿ ಇದೀಗ ಚಿಕ್ಕದೊಂದು ಬ್ರೇಕ್ ಬ್ರೇಕ್ನ ನಂತರ ಮತ್ತೆ ಸುದ್ದಿ ಸಮಯ ವಾರ್ತೆಗಳಿಗೆ ಸ್ವಾಗತ. ಬೀದರ್ ತಾಲೂಕಿನ ಮಲ್ಕಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ವಸತಿ ಯೋಜನೆಯ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇವರನ್ನು ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಕರುನಾಡು ಸಿಂಹಗರ್ಜನೆ ಸೇನೆ ಬೀದರ್ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಶ್ರೀ ಕೆಎಸ್ ಈಶ್ವರಪ್ಪನವರಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸೇನೆಯ ಪದಾಧಿಕಾರಿಗಳು ಸಲ್ಲಿಸಿದರು. ಹೋರಾಟಕ್ಕೆ ಬೆಂಬಲಿಸಿದ ಜೈಭೀಮ ಗರ್ಜನೆಯ ಅಧ್ಯಕ್ಷರಾದ ರಾಹುಲ್ ಡಾಂಗೆ ತಮ್ಮ ವಿಚಾರಗಳನ್ನು ತಿಳಿಸುತ್ತಾ ಮಲ್ಕಾಪುರ್ ಪಿಡಿಒ ಅವರು ಕೊರೋನಾ ಸಂದರ್ಭದಲ್ಲಿ ನಿಜವಾದ ಕೂಲಿ ಕಾರ್ಮಿಕರಿಂದ ಕೆಲಸ ಮಾಡಿಸದೆ ತಮಗೆ ಬೇಕಾದವರ ಅಕೌಂಟ್ಗೆ ಹಣ ವರ್ಗಾವಣೆ ಮಾಡಿ ಜೆಸಿಬಿಯಿಂದ ಕೆಲಸ ಮಾಡಿಸಿ ಕಾರ್ಮಿಕರ ಹಣ ಲೂಟಿ ಮಾಡಿದ್ದಾರೆ. ಹೀಗಾಗಿ ಇವರ ವಿರುದ್ಧ ಅನೇಕ ಬಾರಿ ತಾಲೂಕಾ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ.
ಪಿಡಿಒವರಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಜನಸೇವೆ ಮಾಡಬೇಕು. ಜನಸೇವೆ ಮಾಡಲು ನಿಮಗೆ ಆ ಕುರ್ಚಿಯಲ್ಲಿ ಕೂಡಿಸಲಾಗಿದೆ, ಆದರೆ ಜನವಿರೋಧಿ ಕಾರ್ಯ ಮಾಡುತ್ತಿದ್ದೀರಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿಸಿಕೊಳ್ಳುತ್ತಿದ್ದೀರಿ ಎಂದು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಇದೇ ವೇಳೆ ರಮೇಶ್ ಪಾಸ್ವಾನ್, ಎಂಡಿ ಮೈನೋದ್ದೀನ್ ಸೇರಿದಂತೆ ಅನೇಕರು ಭಾಗವಹಿಸಿದರು. ಬಲ್ಕಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂಥ ಲಕ್ಷ್ಮೀ ಬಿರಾದರ್ ಅವರು 2016ರಲ್ಲಿ ಪಂಚಾಯತಲ್ಲಿ ಬಂದುಬಿಟ್ಟು ಸೇವೆಯನ್ನು ಪ್ರಾರಂಭಿಸಿದರು. ಇಲ್ಲಿಂದ ಇಲ್ಲಿಯವರೆಗೆ ಒಟ್ಟಿಗಟ್ಟಲೆ ಹಣವನ್ನು ಲೂಟಿ ಮಾಡಿದ್ದಾರೆ ಅವರು. ಅವರ ವಿರುದ್ಧ 9/7/2021 ಮತ್ತು 16/9/2021 ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಅಥವಾ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರ ಮುಖಾಂತರ ದೂರನ್ನು ಸಲ್ಲಿಸಲಾಗಿತ್ತು. ಆದರೆ ಯಾವುದೇ ರೀತಿಯಂಥ ಕಾನೂನು ಕ್ರಮಗಳನ್ನು ಇವರ ವಿರುದ್ಧ ತೆಗೆದುಕೊಂಡಿಲ್ಲ. ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೇಳಲು ಹೋದರೆ ನಾವು ಇನ್ಕ್ವೈರಿ ಮಾಡುತ್ತೇವೆ, ಅದು ಬೇರೆಯವರಿಗೆ ಹಾಕಿದ್ದೇವೆ, ಬರುತ್ತಾರೆ ಅಂತ ಹೇಳ್ತಿದ್ರು. ಆದರೆ ಇನ್ನ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಅವರಿಗೆ ಏನು ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ. ಅದೇ ರೀತಿಯಾಗಿ ಲಕ್ಷ್ಮೀ ಬಿರಾದರ್ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಾದ ಲಕ್ಷ್ಮೀ ಬಿರಾದರ್ ಅವರು ಹುಟ್ಟಿ ಗಂಟಲೆ ಹಣವನ್ನು ಲೂಟಿ ಮಾಡಿದರೆ, ಅಥವಾ ನೆರೆಗದಲ್ಲಾಗಲಿ, 14ನೇ ಹಣಕಾಸಿನಲ್ಲಾಗಲಿ, ಅಥವಾ 15ನೇ ಹಣಕಾಸುಗಳಾಗಲಿ, ಅಥವಾ ಉದ್ಯೋಗ ಖಾತ್ರಿಯಲ್ಲಾಗಲಿ, ಬಸ್ ವಸತಿ ಆಗಲಿ, ರಾಜೀವ್ ಗಾಂಧಿ ವಸತಿಯಲ್ಲಾಗಲಿ, ಒಂದು ಮನೆ ಕೊಡಬೇಕಾದ್ರೆ ಅವರು 75,000ರಿಂದ 75,000 ರೂಪಾಯಿಗಳನ್ನು ಲೂಟಿ ಮಾಡ್ತಿದ್ದಾರೆ. ಹಾಗೆ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಲಾರದೆ ಇರುವಂಥ ವ್ಯಕ್ತಿಗಳಿಗೆ ಅಥವಾ ಪಟ್ಟೆದಾರ ಅಂತ 30 ಎಕರೆ 40 ಎಕರೆ ಜಮೀನು ಇರುವಂಥ ಪಟ್ಟೆದಾರವರಿಗೆ ಅವರ ಹೆಸರಲ್ಲಿ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇವರ ವಿರುದ್ಧ CS ಮೇಡಮ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದರೆ ಯಾವುದೇ ರೀತಿಯಾದಂಥ ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ. ಅದಕ್ಕೋಸ್ಕರ ಕರ್ನಾಡ ಸಿಂಹಗರ್ಜನೆ ಸೇನೆ ವತಿಯಿಂದ, ಕನ್ನಡ ಪರಗಳ ಒಕ್ಕೂಟ ಹಾಗೂ ದಲಿತ ಪರ ಒಕ್ಕೂಟಗಳಿಂದ ಇವತ್ತು ಒಂದು ಪ್ರತಿಭಟನೆ ರ್ಯಾಲಿಯನ್ನು ಮಾಡಿ KS ಈಶ್ವರಪ್ಪ ಪಂಚಾಯತ್ ರಾಜ್ ಸಚಿವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದೆ. ಆದಷ್ಟು ಬೇಗನೆ ಇವರಿಗೆ ಕಾನೂನು ರೂಪದಲ್ಲಿ ಇವರಿಗೆ ಶಿಕ್ಷೆಯನ್ನು ನೀಡಬೇಕು. ಎಷ್ಟು ಹಣವನ್ನು ಲೂಟಿ ಮಾಡಿದರೆ ಅಷ್ಟು ಹಣವನ್ನು ಬಡ್ಡಿ ಸಮೇತವಾಗಿ ಹಿಂತಿರುಗಿಸಬೇಕೆಂದು ನಮ್ಮ ಸಂಘಟನೆ ವತಿಯಿಂದ ಮನವಿ ಮಾಡಿಕೊಳ್ಳದೆ ಇಂದು ಕನ್ನಡ ಪರ ಸಂಘಟನೆ ಒಕ್ಕೂಟ ಮತ್ತು ದಲಿತ ಪರ ಸಂಘಟನೆ ಒಕ್ಕೂಟ ಮತ್ತು ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ವತಿಯಿಂದ ನಾವು ಒಂದು ಪ್ರತಿಭಟನೆ ಇಟ್ಟುಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಏನಂತಂದರೆ, ಏನು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಮಲ್ಕಾಪುರ ಗ್ರಾಮದಲ್ಲಿ ಲಕ್ಷ್ಮೀ ಬಿರಾದರ್ ಅಂತಕ್ಕಂಥ PDO ಅವರು ಏನು ಸುಮಾರು ವರ್ಷದಿಂದ ಅಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ PDO ಆಗಿ. ಅವರು ಏನು ಸರ್ಕಾರದಿಂದ ಬರ್ತಕ್ಕಂಥ 14ನೇ ಹಣಕಾಸು ಆಗಿರ್ಬೋದು, 15ನೇ ಹಣಕಾಸು ಅಥವಾ 14ನೇ ಹಣಕಾಸು ಆಗಿರ್ಬೋದು ಅಥವಾ ನರೇಗಾ ಯೋಜನೆಗಳಾಗಿರ್ಬೋದು, ಇಂಥ ಸರ್ಕಾರದಿಂದ ಬಡ ಜನರಿಗೆ ಮತ್ತು ಬಡವರಿಗೆ ಅಂತೇಳಿ ಬರ್ತಕ್ಕಂಥ ದುಡ್ಡನ್ನು ಏನು ಇವರು ಕರೋನಾ ಮಹಾಮಾರಿಯಲ್ಲಿ ಕೆಲಸ ಮಾಡಿಸ್ಬೇಕಾಗಿತ್ತು, ಆ ಒಂದು ಜನರಿಗೆ ಕೆಲಸ ಮಾಡಿಸಲಾಗಲಾರ್ದೇ ಅವರಿಗೆ ಸಂಬಂಧಪಟ್ಟವರಿಗೆ ಅವ್ರ ಕೈ ಕೆಳಗಿರ್ತಕ್ಕಂಥ ದಲ್ಲಾಳಿಗಳಿಗೆ ಅವ್ರದ್ದೇನು ಅಕೌಂಟ್ ಬುಕ್ ತಗೊಂಡು ಅವ್ರ ಅಕೌಂಟಲ್ಲಿ ಅಮೌಂಟ್ ಹಾಕ್ಬಿಟ್ಟು JSPಯಿಂದ ಕೆಲಸ ಮಾಡಿಸಿ ಒಂದು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಲಕಾಪುರ ಗ್ರಾಮದಲ್ಲಿ ಒಂದು ದೊಡ್ಡ ಹೆಸರಾಗಿದ್ದು ಇಡೀ ರಾಜ್ಯದಂತೆ ಹೋಗುತ್ತದೆ. ಇವತ್ತು ಏನಿವತ್ತು ಜಿಲ್ಲೆ ಬೀದರ್ ಜಿಲ್ಲೆ ಕರ್ನಾಟಕ ಕ್ರೀಟ ಆಗಿದೆ. ಈ ಜಿಲ್ಲೆದಿಂದ ಒಳ್ಳೊಳ್ಳೆ ಸುದ್ದಿ ಹೋಗಬೇಕಾಗಿತ್ತು ರಾಜ್ಯಕ್ಕೆ, ಆದರೆ ಬೀದರ್ನಿಂದ ರಾಜ್ಯ ಮಟ್ಟದಲ್ಲಿ ಇವತ್ತು ಒಂದು ಕೆಟ್ಟ ಹೆಸರು ಇಂಥ ಭ್ರಷ್ಟ ಅಧಿಕಾರಿಗಳನ್ನಾಗುತ್ತಿದೆ. ಇದು ದುಡ್ಡು ಇರ್ತಕ್ಕಂಥ ಯಾರಪ್ಪನ ಆಸ್ತಿ ಅಲ್ಲ, ಅದು ಜನಗಳ ಆಸ್ತಿ, ಜನಗಳಿಗೆ ಕೊಡಬೇಕಾಗಿತ್ತು. ಆದರೆ ಇವರು ನಾಲಾಯಕರು, ಇವರು ಓದಿಗೆ ಇವರು ಒಂದು ಕಪ್ಪು ಚುಕ್ಕಿ ತರ್ತಕ್ಕಂಥ ಕೆಲಸವನ್ನು ಈ PDO ಅವರು ಮಾಡ್ತಾ ಇದ್ದಾರೆ. ಇವತ್ತು ಇವರನ್ನು ಸಂಬಂಧಪಟ್ಟಾಗಿ ನಾವು ತಾಲೂಕಾ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ನೂರಾರು ಸಾರಿ ನಮ್ಮ ಸೌರಭ್ ಸಿಂಧ್ ಅವರ ನೇತೃತ್ವದಲ್ಲಿ ಅನೇಕ ಸಾರಿ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಆದರೆ ಈ ಮನವಿ ಪತ್ರವನ್ನು ವಿಫಲ ಮಾಡ್ತಿದ್ದಾರೆ. ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ, ಚಿಕ್ಕ ಅಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳು ಕುಂಭಕ್ಕೂ ಕೊಟ್ಟು ಇವತ್ತು ಅವರನ್ನು ರಕ್ಷಣೆ ಮಾಡ್ತಿದ್ದಾರೆ. ಹೀಗಾದರೆ ಈ ಒಂದು ನಮ್ಮ ಗ್ರಾಮಗಳಲ್ಲಿ ಜನರು ಇರ್ತಾರಾ, ಮತ್ತು ಜನ ಗ್ರಾಮ ಅಭಿವೃದ್ಧಿ ಆಗುತ್ತಾ, ಅಥವಾ ಈ PDOಗಳನ್ನು ಯಾರಪ್ಪನ ಆಸ್ತಿ ಅಂತ ಹೇಳಿ ಈ ಥರ ಗುಂಡಾಗಿರಿ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹೋರಾಟಕ್ಕೊಂದು ಅವರು ಕೇರ್ ಮಾಡಲಾರ್ದೇ ಇವರ 100 ಜನ ಹೋರಾಟ ಬರ್ತಾರೆ, 100 ಜನ ಹೋರಾಟ ಹೋಯ್ತಾರೆ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಈ ಥರ ಒಂದು ಭ್ರಷ್ಟಾಚಾರ ಹುಟ್ಟಾಗ್ತಿದ್ದಾರೆ. ಅಧಿಕಾರಿಗಳೇ ಆಗಿರ್ಬೋದು, ಹಿರಿಯ ಅಧಿಕಾರಿ ಆಗಿರಲಿ, ಅದು ಮತ್ತು ದೊಡ್ಡ ಅಧಿಕಾರಿ ತಮಗೆಲ್ಲ ಹೆಚ್ಚು ಮಾನ್ಯ ಮುಖ್ಯಮಂತ್ರಿಗಳ, ಸಾರಿಗೆ ಸಚಿವರ, ಕೇಂದ್ರೀಯ ಅಧಿಕಾರಿಗಳ ಸೂಚನೆಯಂತೆ ಎಲ್ಲ ಗ್ರಾಮಗಳಿಗೂ ಸಾರಿಗೆ ವ್ಯವಸ್ಥೆ ಮಾಡಲಾಗಿದೆ. ತಾಲೂಕಾ ಘಟಕಗಳ ಅಧಿಕಾರಿಗಳಿಗೂ ಸೂಚನೆ ನೀಡಲಾಗಿದೆ ಎಂದು KKRTCಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಶ್ರೀ ನಾರಾಯಣ ಗೌಡಗೇರಿ ಸುದ್ದಿ ಸಮಯಕ್ಕೆ ತಿಳಿಸಿದರು. ಇನ್ನು ಜಿಲ್ಲೆಯ ಯಾವ ಹಳ್ಳಿಗಳಿಗೆ ಬಸ್ ವ್ಯವಸ್ಥೆಯಾಗಿಲ್ಲ ಎನ್ನುವುದನ್ನು ನಮಗೆ ತಿಳಿಸಿದರೆ ಖಂಡಿತ ಬಸ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸಾರಿಗೆ ವ್ಯವಸ್ಥೆಯ ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಾರಾಯಣ ಗೌಡಗೇರಿ ಅವರು ತಿಳಿಸಿದರು. ಈಗಾಗಲೇ ಬೀದರ್ ಜಿಲ್ಲೆಯ ಎಲ್ಲ ಘಟಕ ವ್ಯವಸ್ಥಾಪಕರುಗಳಿಗೆ ಗ್ರಾಮೀಣ ಸಾರಿಗೆ ಭಾಗದ ಎಲ್ಲ ಸಾರಿಗೆ ಸೇವೆಗಳನ್ನು ಪ್ರಾರಂಭಿಸಲಿಕ್ಕೆ ಕೇಂದ್ರ ಕಚೇರಿಯಿಂದ ಮತ್ತು ಮಾನ್ಯ ಸಾರಿಗೆ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು
ಹಿರಿಯ ಅಧಿಕಾರಿಗಳಿಂದ ನಿರ್ದೇಶನ ಇರೋದರಿಂದ ಎಲ್ಲ ಗ್ರಾಮಗಳಿಗೆ ಸಾರಿಗೆ ಸೇವೆಯನ್ನು ಪ್ರಾರಂಭಿಸುವ ದಿಸೆಯಲ್ಲಿ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ಇನ್ನೂ ಯಾವುದಾದ್ರೂ ಗ್ರಾಮಗಳು ಸಾರಿಗೆ ಸೇವೆ ಅಡಿಯಲ್ಲಿ ಬರದೇ ಇರುವಂಥ ಗ್ರಾಮಗಳನ್ನು ಸಹಿತ ಈಗ ಪರಿಶೀಲನೆ ಮಾಡಿ ಆ ಊರುಗಳಿಗೂ ಸಹಿತ ಸಾರಿಗೆ ಸೇವೆಯನ್ನು ಕೊಡುವ ದಿಸೆಯಲ್ಲಿ ಕ್ರಮ ಜರುಗಿಸ್ತಾ ಇದ್ದೀವಿ. ಸದರಿ ಸಾರಿಗೆ ಸೇವೆಯನ್ನು ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಸಂಸ್ಥೆ ಮತ್ತು ಸಂಸ್ಥೆಯೊಂದಿಗೆ ಸಹಕರಿಸಲಿಕ್ಕೆ ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸ್ತೇನೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜೀಜಾ ಮಾತಾ ಕನ್ಯಾ ಪ್ರೌಢಶಾಲೆ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೋಷಿಯಲ್ ಆ್ಯಂಡ್ ಎಕನಾಮಿಕಲ್ ಡೆವಲಪ್ಮೆಂಟ್ ಸೊಸೈಟಿ ಬೀದರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಓದು ಕಾರ್ಯಕ್ರಮವು ಜೀಜಾ ಮಾತಾ ಕನ್ಯಾ ಪ್ರೌಢಶಾಲೆಯಲ್ಲಿ ನಡೆಯಿತು. ಪ್ರಜಾವಾಣಿ ದಿನಪತ್ರಿಕೆಯ ಜಿಲ್ಲಾ ವರದಿಗಾರರು ಹಾಗೂ ಹಿರಿಯ ಪತ್ರಕರ್ತರಾದ ಚಂದ್ರಕಾಂತ್ ಮಸಾನಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಷ್ಟದ ಪರಿಸ್ಥಿತಿಯಲ್ಲಿ ಓದಿ ಅಗಾಧ ಸಾಧನೆ ತೋರಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಓದು ಮತ್ತು ಜ್ಞಾನದಿಂದಲೇ ಒಬ್ಬ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯೂ ಕೂಡ ಸಾಧನೆ ಮಾಡಬಹುದು ಎಂಬುದನ್ನು ಅಂಬೇಡ್ಕರ್ ಅವರಿಂದ ಕಲಿಯಬೇಕಿದೆ ಎಂದು ತಿಳಿಸಿದರು. ನಿವೃತ್ತ ಉಪನ್ಯಾಸಕರಾದ ಜೆ ಟಿ ಹಾದಿಮನಿಯವರು ಉಪನ್ಯಾಸ ನೀಡಿ, ಡಾಕ್ಟರ್ ಅಂಬೇಡ್ಕರ್ ಅವರು ಯಾವುದೇ ವಿಷಯಕ್ಕೆ ರಾಜಿ ಸಂಧಾನ ಮಾಡಿಕೊಳ್ಳುತ್ತಿರಲಿಲ್ಲ. ಅನೇಕ ಹೋರಾಟ ಚಳುವಳಿಯಲ್ಲಿ ಭಾಗವಹಿಸಿದ ದಲಿತ ಶೋಷಿತ ವರ್ಗದವರಿಗೆ ನ್ಯಾಯ ಒದಗಿಸಲಿಕ್ಕೆ ಶ್ರಮವಹಿಸಿದರು ಎಂದು ತಿಳಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ, ಮಹಾನ್ ಚಿಂತಕರು, ರಾಜಕೀಯ ಮುತ್ಸದ್ದಿ ಮತ್ತು ಕಾನೂನು ತಜ್ಞರಾಗಿದ್ದರು. ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಡಿದ ಮಹಾನ್ ಭಾರತೀಯ ನಾಯಕರಲ್ಲಿ ಒಬ್ಬರಾಗಿದ್ದರು ಎಂದು ತಿಳಿಸಿದರು. ಹಿರಿಯ ಜಾನಪದ ಕಲಾವಿದರಾದ ಶಂಭುಲಿಂಗ್ ವಾಲ್ದೊಡ್ಡಿ, ಲೇಖಕರು ಹಾಗೂ ಉಪನ್ಯಾಸಕರಾದ ಶಿವಕುಮಾರ್ ಕಟ್ಟೆ, ಶ್ರೀ ಸತೀಶ್ ಮೂಳೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳಾದ ಸಿದ್ರಾಮ್ ಸಿಂಧೆ, ಸುಧಾಕರ್ ಎಲ್ಲಾನೂರ್ ಇದ್ದರು. ಕಾರ್ಯಕ್ರಮದಲ್ಲಿ ಜ್ಯೋತಿ ಮತ್ತು ತಂಡದವರಿಂದ ಜಾನಪದ ಗಾಯನ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಜೀಜಾ ಮಾತಾ ಕನ್ಯಾ ಪ್ರೌಢಶಾಲೆ ವಿದ್ಯಾರ್ಥಿಗಳು, ಶಿಕ್ಷಕರು, ಕಲಾವಿದರು, ಸಾಹಿತಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು. ಹುಮ್ನಾಬಾದ್ ತಾಲೂಕಿನ ಹುಣಸ್ನಾಳ್ ಗ್ರಾಮದಲ್ಲಿ ಇತ್ತೀಚೆಗೆ ಭೂಕಂಪನವಾಗಿದೆ ಎಂದು ವರದಿಯಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಾದ ರಾಮಚಂದ್ರನ್ ಆರ್ ಅವರು ಖುದ್ದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ತಮ್ಮ ಗ್ರಾಮದಲ್ಲಿ ಭೂಮಿ ಕಂಪನ ರೀತಿಯಲ್ಲಿ ಶಬ್ದ ಕೇಳಿಬರುತ್ತಿದೆ ಎಂದು ಅಲ್ಲಿನ ಗ್ರಾಮಸ್ಥರು ಭಯಗೊಂಡು ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಸೆಪ್ಟೆಂಬರ್ 19ರಂದು ಮಧ್ಯಾಹ್ನ 2 ಗಂಟೆಗೊಮ್ಮೆ ಮತ್ತು ಅದೇ ದಿನ ಸಂಜೆ 5 ಗಂಟೆಗೆ 2 ಬಾರಿ ಭೂಮಿಕಂಪನ ಶಬ್ದ ಕೇಳಿಬಂದಿತ್ತು ಎಂದು ಗ್ರಾಮಸ್ಥರಿಂದ ಮಾಹಿತಿ ಬಂದಿತ್ತು. ಪುನಃ ಸೆಪ್ಟೆಂಬರ್ 21ರ ರಾತ್ರಿ 11:30ಕ್ಕೆ ಭೂಮಿ ಕಂಪನ ಆಗಿದೆ ಎಂದು ತಿಳಿದಾಗ ಜಿಲ್ಲಾಧಿಕಾರಿಗಳು ಖುದ್ದಾಗಿ ಭೇಟಿ ನೀಡಿದರು. ಹುಣಸ್ನಾಳ್ ಗ್ರಾಮದಲ್ಲಿ ಸೆಪ್ಟೆಂಬರ್ 19ರಿಂದ ಭೂಮಿ ಒಳಗಡೆ ನೆಲಗುಡುಗುವಂತಹ ಶಬ್ದ ಕೇಳಿಸುತ್ತಿರುವುದಾಗಿ ಗ್ರಾಮಸ್ಥರು ಮಾಹಿತಿ ನೀಡಿರುವ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಹಿರಿಯ ಭೂವಿಜ್ಞಾನಿ ರಾಜೇಂದ್ರ ಒಡೆಯರ್ ಭೇಟಿ ನೀಡಿ ಜಿಲ್ಲಾ ವಿಪತ್ತು ನಿರ್ವಹಣಾಧಿಕಾರಿ ಸಂದೀಪ್ ಪಾಟೀಲ್ ಅವರೊಂದಿಗೆ ಸೆಪ್ಟೆಂಬರ್ 20ರಂದು ಸ್ಥಾನಿಕವಾಗಿ ವರ್ಟಿಕಲ್ ಎಲೆಕ್ಟ್ರಿಕಲ್ ಸೌಂಡಿಂಗ್ ಮೆಥಡ್ನಿಂದ 1500 ಅಡಿವರೆಗೆ ಪರಿಶೀಲನೆ ನಡೆಸಿದರು. ಈ ವೇಳೆಯಲ್ಲಿ ಯಾವುದೇ ದೋಷ ಕಂಡುಬರುವುದಿಲ್ಲ ಎಂದು ಕೂಡ ತಿಳಿಸಿದರು. ಆದರೆ ಪುನಃ ಸೆಪ್ಟೆಂಬರ್ 21ರಂದು ರಾತ್ರಿ 11:30ಕ್ಕೆ ನೆಲಗುಡುವ ಶಬ್ದ ಕೇಳಿಬರುತ್ತಿರುವುದರಿಂದ ಗ್ರಾಮಸ್ಥರು ಆತಂಕಗೊಂಡಿರುವುದಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ ಎಂದು ತಹಸೀಲ್ದಾರರು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಹುಣಸ್ನಾಳ್ ಗ್ರಾಮದಲ್ಲಿ ಭೂಮಿಕಂಪನ ರೀತಿಯಲ್ಲಿ ಶಬ್ದ ಕೇಳಿಬರುತ್ತಿರುವುದಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ನಡೆಸಲು ಒಂದು ವಿಶೇಷ ತಂಡವನ್ನು ರಚಿಸಿ ಮುಂದಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಜಿಲ್ಲೆಯಲ್ಲಿ ಭೂಕಂಪನ ಅಲೆಗಳು ಗುರುತಿಸುವ ತಾಂತ್ರಿಕ ಉಪಕರಣಗಳೊಂದಿಗೆ ನುರಿತ ಅಧಿಕಾರಿ ಒಳಗೊಂಡಂತೆ ವಿಶೇಷ ತಂಡವನ್ನು ರಚಿಸಿ ನಿಯೋಜಿಸಲು ತಾವು ಕಂದಾಯ ಇಲಾಖೆಯ ವಿಪತ್ತು ನಿರ್ವಹಣೆ, ಭೂಮಿ ಮತ್ತು ಯುಪಿಆರ್ದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ಕೋರಿರುವುದಾಗಿ ತಿಳಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನವದೆಹಲಿಯ ಫಿಜಿ ರಾಯಭಾರ ಕಚೇರಿಯಲ್ಲಿ ಫಿಜಿ ಗಣರಾಜ್ಯದ ಹೈ ಕಮಿಷನರ್ ಕಮಲೇಶ್ ಪ್ರಕಾಶ್ ಅವರಿಂದ ಶಿವಯ್ಯ ಸ್ವಾಮಿ ವಿರಚಿತ ಸಂಜೀವಿನಿ ಕೃತಿ ಬಿಡುಗಡೆ. ಫಿಜಿಯಲ್ಲಿ ಬಿದ್ರಿಕಲೆ ಮಾರಾಟಕ್ಕೆ ಕಲ್ಪಿಸುವ ಭರವಸೆ. ಧಾರ್ಮಿಕ ಕಟ್ಟಡಗಳ ತೆರವು ಖಂಡನೀಯ. ಮಂದಿರ ಕಟ್ಟುವಾಗ ಸುಮ್ಮನಿರುವ ಸರ್ಕಾರ ನಂತರ ತೆರವುಗೊಳಿಸುವುದೇಕೆ? ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ರಾಮಕೃಷ್ಣನ್ ಸಾಳೆ ಪ್ರಶ್ನೆ. ಬೀದರ್ನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಅಖಿಲ ಭಾರತ ಗೋಂದಳಿ ಸಮಾಜ ಸಂಘಟನೆಯ ಜಿಲ್ಲಾ ಸಾಮಾನ್ಯ ಸಭೆ. ಗೋಂದಳಿ ಸಮಾಜವನ್ನು SC/ST ಸಮಾಜದಂತೆ ಪರಿಗಣಿಸಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ರಾಜೇಂದ್ರ ವನಾರಸೆ. ಬೀದರ್ ತಾಲೂಕಿನ ಮಲ್ಕಾಪುರ್ PDO ವಿರುದ್ಧ ಕರುನಾಡ ಸಿಂಹ ಗರ್ಜನೆ ಸೇನೆ ಗಂಭೀರ ಆರೋಪ. ಉದ್ಯೋಗ ಖಾತ್ರಿ ವಸತಿ ಯೋಜನೆ ಹಣ ದುರ್ಬಳಕೆ ಮಾಡಿದ್ದಕ್ಕಾಗಿ ಅಮಾನತಿಗಾಗಿ ಆಗ್ರಹ. ಎಲ್ಲ ಹಳ್ಳಿಗಳಿಗೂ ಸಾರಿಗೆ ವ್ಯವಸ್ಥೆ ಮಾಡಲು CM ಹಾಗೂ ಅಧಿಕಾರಿಗಳಿಂದ ಅನುಮತಿ ಬಂದಿದೆ. ಇನ್ನು ಯಾವ ಹಳ್ಳಿಗಳಿಗೆ ಸಾರಿಗೆ ಸಂಪರ್ಕ ಆಗಿಲ್ಲ ಎಂದು ತಿಳಿಸಿದರೆ ವ್ಯವಸ್ಥೆ ಮಾಡಲಾಗುವುದು. ನಾರಾಯಣ ಗೌಡ್ಗೇರಿ.
ಜೀಜಮಾತ ಕನ್ಯಾ ಪ್ರೌಢಶಾಲೆಯಲ್ಲಿ ಅಂಬೇಡ್ಕರ್ ಓದು ಕಾರ್ಯಕ್ರಮ. ಓದಿನಿಂದ ಮಹತ್ ಸಾಧನೆ ತೋರಿದ ಡಾಕ್ಟರ್ ಅಂಬೇಡ್ಕರ್ ಚಂದ್ರಕಾಂತ್ ಮಸಾನಿ. ಹುಣಸನಾಳ ಗ್ರಾಮದಲ್ಲಿ ಭೂಮಿಕಂಪನ ರೀತಿಯ ಶಬ್ದ, ಘಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳ ಭೇಟಿ, ಪರಿಶೀಲನೆ. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಿಗೆ, ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.